ನನಗೆ ಕನಕಪ್ಪ ಚಿತ್ರಕಾರರವರು ನನ್ನ ಗುರುಗಳು ಅವರು ನಾನು ಈಗ ಆಡುತ್ತಿರುವ ಹಾಡು ಅಕ್ಕಮ್ಮನ ದೇವಿಯವರ ವಚನ ಸಜ್ಜನೆ ಲಾಗಿನ ವಚನ ಕೇಳಿದೆ ಸಜ್ಜನೆ ಲಾಗಿನ ವಚನ ಕೇಳಿದೆ ಶಾಂತಳಾಗಿನ ಪೂಜೆಯ ಮಾಡುವೆ ಶಾಂತಳಾಗಿನ ಪೂಜೆಯ ಮಾಡುವೆ ಸಜ್ಜನೆ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್ ಮಾರಿ ಪಟೇಲ್ ರೇ, ಪರಿಸರ ಟಿವಿಯ ಸಂಚಾಲಕರಾದಂತಹ ಮಂಜುನಾಥ್ ಮುಂಗ್ಲಂಗರ್ ಅವರೇ, ಮತ್ತು ಜಗದಾವಿ ಮಹಾವಿದ್ಯೆಯ ಪದಾಧಿಕಾರಿಗಳೇ, ಜೊತೆಗೆ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮತ್ತು ಪರಿಸರ ಟಿವಿ ಹಾಗೂ ಕದಳಿ ಮಹಾವಿದ್ಯೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ಶಿವಕುಮಾರ್ ಮಾರಿ ಪಟೇಲ್, ಮಂಜುನಾಥ್ ಮುಂಗ್ಲಂಗರ್ ಅವರು ಮತ್ತು ಅದರ ಕಾರ್ಯದರ್ಶಿಗಳಂತ ಚಂದಸ್ವ ಕೊಟ್ಟಿಗೆಯವರ ಪರಿಶ್ರಮದಿಂದಾಗಿ ವಚನ ಶ್ರಾವಣ ಕಾರ್ಯಕ್ರಮ ಇಡೀ ತಿಂಗಳು ನಡೆಸುತ್ತಿರುವುದು ತುಂಬಾ ಅಭಿನಂದನೆ ಮತ್ತು ಸಂತೋಷದ ವಿಷಯ. ವಚನ ಸಾಹಿತ್ಯದಲ್ಲಿ ಅದೊಂಥರ ಈರುಳ್ಳಿಯ ಪದರುಗಳಿದ್ದ ಹಾಗೆ, ವಚನ ಸಾಹಿತ್ಯ ಅಂದ್ರೆ ಈರುಳ್ಳಿಯ ಪದರುಗಳಿದ್ದ ಹಾಗೆ, ಅದು ಸುರುಳಿ ಸುರುಳಿಯಾಗಿ ಬಿಚ್ಚಿಕೊಳ್ಳುವ ರೀತಿಯಲ್ಲಿ ಇರುವಂತಹ ವಚನ. ವಚನಗಳನ್ನ ಅದು ವಚನ ಮಾಡಿಕೊಳ್ಳುವುದೇ ತುಂಬಾ ಕಷ್ಟದ ಕೆಲಸ. ಒಂದು ವಚನದ ಮೊದಲನೆಯ ಸಾಲೆ ನಿರ್ವಚನ ಮಾಡಿದ್ರೆ ಒಂದು ವಚನದ ಮೊದಲ ಸಾಲು ಒಂದು 100 ಪುಸ್ತಕಗಳನ್ನು ಕೂಡ ಬರೆಯುವಷ್ಟು ಸಾಮರ್ಥ್ಯ ಒಂದು ವಚನದ ಮೊದಲ ಸಾಲಿನಲ್ಲಿ. ಅಂದ್ರೆ ಅಖಂಡ ವಿಶ್ವದಲ್ಲಿ ವಚನ ಸಾಹಿತ್ಯ ಇದೆಯಲ್ಲ, ಯಾವ ಮೊಗ್ಗಲಿಂದ ಹೋದರೂ ಕೂಡ ಅದು ಅತ್ಯಂತ ವ್ಯಾಕರಣಬದ್ಧವಾಗಿರುವಂತಹ ವಿಶಿಷ್ಟವಾದಂತಹ ಸಾಹಿತ್ಯ ವಚನ ಸಾಹಿತ್ಯ. ಅಂತ ಒಂದು ವಿಶಿಷ್ಟವಾದಂತಹ ವಚನ ಸಾಹಿತ್ಯದಲ್ಲಿ ಬಹುದೊಡ್ಡದಾಗಿ ನಮ್ಮ ದೇವದಾಸಿಮಯ್ಯ ಬಹಳಷ್ಟು ಸುಂದರವಾಗಿ ಒಬ್ಬ ವ್ಯಕ್ತಿ ಹೆಂಗೆ ಅವನು ಸಕಾಮ ಆಗಿರಬೇಕು, ಹೆಂಗೆ ನಿಷ್ಕಾಮ ಆಗಿರಬೇಕು, ಸಕಾಮ ಮತ್ತು ನಿಷ್ಕಾಮ ಆಗಿರುವಂತಹ ಭಕ್ತಿಯ ವಿಶಿಷ್ಟತೆಗಳು ಎಂಥದ್ದು ಅನ್ನುವುದನ್ನ ದೇವದೇಶಮಯ್ಯವರು ಬಹಳಷ್ಟು ಚೆಂದ ಇರುತ್ತಾರೆ. ಬರುಸೆಟಗಿನ ಭಕ್ತಿ ದಿಟ್ಟದೆಂದು ನಂಬಬೇಡ, ಬರುಸೆಟಗಿನ ಭಕ್ತಿ ದಿಟ್ಟದೆಂದು ನಂಬಬೇಡ, ಮಠದೊಳಗಣ ಬೇಕು ಇಲ್ಲಿಯ ಕಂಡು ಪುಟನೆಗಳಂತಾಯ್ತು ಕಾಣರಾಮನ. ಭಕ್ತರಲ್ಲಿ ಎರಡು ಪ್ರಕಾರಗಳನ್ನು ಗುರುತಿಸ್ತಾನೆ, ಸಕಾಮ ಭಕ್ತ ನಿಷ್ಕಾಮ ಭಕ್ತ. ಸಕಾಮ ಭಕ್ತ ನಿಷ್ಕಾಮ ಭಕ್ತ ಇಬ್ಬರಲ್ಲಿ ವ್ಯತ್ಯಾಸ ಒಂದೇ, ಅದೆಂತದ್ದು ಅಂದ್ರೆ ಸಕಾಮ ನಿಷ್ಕಾಮ, ಸಕಾಮ ಅವನು ಸ್ವಾರ್ಥ, ನಿಷ್ಕಾಮ ನಿಸ್ವಾರ್ಥ. ಎಸೆಯ ಸೂಚಿಸುವಾಗಿ ಸಕಾಮ ಒಂದು ಅಷ್ಟೊಂದು ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಡುಗಳಿಗೆ ತಾನು ಇರಬೇಕು. ಇದಕ್ಕೆ ಪೂರಕವಾದಂತಹ ವಿಷಯವನ್ನು ಬಸವಣ್ಣ ಹೇಳ್ತಾನೆ. ಸಕಾಮ ಎಂತದ್ದಂದ್ರೆ ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಡುಗಳಿಗೆ ತಾನಿಲ್ಲದಂತಿರಬೇಕು. ಶ್ರೀ ಕೂಡಲ ಸಂಗಮ ದೇವ ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು. ನಿಷ್ಕಾಮ ಭಕ್ತಿ ನಿಷ್ಕಾಮ ಭಕ್ತಿಯಿಂದ ಮುಂದೆ ಇಷ್ಟೇ ವ್ಯತ್ಯಾಸ. ತಾನು ಮಾಡುವಂತಹ ಕಾಯಕ ಇಡೀ ಜಗತ್ತೆಲ್ಲ ಕಾಣಿಸಬೇಕು, ಎಂಟನೇ ದಾನವನ್ನ ಎಲ್ಲರಿಗೂ ತೋರಿಸಿ ಹಾಕೋದಂತ, ಎಂಟನೇ ದಾನವನ್ನ ಎಲ್ಲರಿಗೂ ತೋರಿಸಿ ಹಾಕೋದಂತ. ಆದ್ರೆ ನಿಷ್ಕಾಮ ಭಕ್ತಿಯ ತನ ಹೇಗಿದೆ ಅಂದ್ರೆ ಅದು ಬಸವಣ್ಣತನ ಅಂತ ಕರೀತಾರೆ. ಅದೆಂತ ಬಸವಣ್ಣತನ ಅಂದ್ರೆ
ಬಲದೇ ಕೊಟ್ಟ ದಾನ ಎಡಗೈ ಗೊತ್ತಾಗಬಾರದು ಅಂತ. ಇಷ್ಟೇ ನಿಷ್ಕಾಮ ಭಕ್ತ ಮತ್ತು ಸಕಾಮ ಭಕ್ತ. ಇದು ಒಂದು ಕೊನೆಯ ಸ್ನಾನ, ಮತ್ತೆಂದು ನಾನು ಹಿಂಸೆ ಮಾಡಲ್ಲ ಅಂತ ಧ್ಯಾನ ಮಾಡೋದು. ಮುಂದೆ ಇಲ್ಲಿ ಹೋಗ್ತಾ ಇರೋದು ಗಬತ್ನ ಇಟ್ಕೊಂಡು ಮತ್ತೆ ಗಬತ್ನ ಇದು ಕೊನೆದು ಕೊನೆದು ಲಾಸ್ಟ್. ಇನ್ನೊಂದ್ಸಲ ನಾನು ಯಾವನ್ನ ಹಿಂಸೆ ಮಾಡಲ್ಲ, ಯಾರನ್ನೂ ದೂಷಿಸುವುದಿಲ್ಲ, ಯಾರನ್ನೂ ಹಿಂಸಿಸುವುದಿಲ್ಲ ಅಂತ ಮನಸ್ಸಿನಲ್ಲಿ ನಿರ್ಧಾರ ಮಾಡ್ಕೊಂಡು ಮತ್ತೆ ಧ್ಯಾನ ಮಾಡೋದು. ಮತ್ತೆ ಮುಂದೆ ಒಂದು ಇಲ್ಲಿ ಹೋದ ತಕ್ಷಣ ಗಬತ್ನ ಮುಂದ್ಬಿಡೋದು, ಇದು ಕೊನೆದು, ಇದು ಕೊನೆದು, ಇದು ಕೊನೆದು, ಇದು ಲಾಸ್ಟ್, ಇದು ಲಾಸ್ಟ್, ಇದು ಕೊನೆದು ಅಂತ ಹೇಳ್ತಾ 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 1000 ಹಿಂಸೆಯನ್ನು ಮಾಡಿದ. ಇದು ಭಕ್ತಿ ಅಲ್ಲ ಅಂತ ಶರಣರೇ. ಅಂತ ವಿಶಿಷ್ಟವಾದಂತದನ್ನೇ ಇಡೀ ಜಗತ್ತಿನ ಎಲ್ಲಾ ತಿಳುವಳಿಕೆಯನ್ನು ತಿಳ್ಕೊಂಬಾ, ಇಡೀ ಜಗತ್ತಿನ ಎಲ್ಲಾ ವಿಷಯವನ್ನು ತಿಳ್ಕೊಂಬಾ ಅಂತ ಹೇಳಿ ರಾಜ ಕಳಿಸಿದಂತೆ ಆಗುತ್ತೆ. ರಾಜ ಇಡೀ ಜಗತ್ತಿನ ಎಲ್ಲಾ ತಿಳುವಳಿಕೆಯನ್ನ ಬರ್ಕೊಂಡ್ಬಾ ಅಂತ ಹೇಳಿದ್ರೆ ಒಬ್ಬನು ಹೋದ, ಎಷ್ಟು ವರ್ಷ ಹೋದ, 50 ವರ್ಷ ಹೋದನು. 50 ವರ್ಷ ಹೋಗಿ 500,000 ಪುಸ್ತಕಗಳನ್ನು ಬರ್ಕೊಂಡು ಬಂದ. 500,000 ಪುಸ್ತಕಗಳನ್ನು ಬರ್ಕೊಂಡು ಬಂದ. ರಾಜ ಹೇಳ್ದ, ಇಷ್ಟು ಪುಸ್ತಕಗಳು ನಾನು ಓದೋದು ಹೆಂಗೆ ಅಂತ, ಇಷ್ಟು ಪುಸ್ತಕಗಳನ್ನು ಓದೋದು ಹೆಂಗೆ, ಸ್ವಲ್ಪ ಸಿಂಪ್ಲಿಫೈ ಮಾಡ್ಕೊಂಡ್ಬಿಡಿ ಅಂತ. ಈಗ 20 ವರ್ಷ ಹೋದ, 20 ವರ್ಷ ಹೋಗಿ 20 ವರ್ಷದವರೆಗೆ ಒಂದು 100 ಪುಸ್ತಕಗಳನ್ನ 500 ಕುದುರೆ ಮೇಲೆ ಹೇಳ್ಕೊಂಡ್ಬಂದ. ಆಗ 10 ವರ್ಷ ಆಯ್ತು, ಹೇ ಇಷ್ಟು ಪುಸ್ತಕ ಓದಕ್ಕಾಗಲ್ಲ, ಇನ್ನು ಸ್ವಲ್ಪ ಸಿಂಪ್ಲಿಫೈ ಮಾಡ್ಕೊಂಡ್ಬಿಡಿ. ಈಗ 5 ವರ್ಷ ಹೋದ್ರು 50 ಪುಸ್ತಕವನ್ನ 100 ಕುದುರೆ ಮೇಲೆ ಹೇಳ್ಕೊಂಡ್ಬಂದ. ರಾಜ ಮತ್ತೆ ಅವರು, ಏ ಬಹಳ ಕಷ್ಟ ಆಗುತ್ತೆ ಇಷ್ಟೊಂದು ಪುಸ್ತಕ ಓದೋದು, ಇನ್ನು ಸ್ವಲ್ಪ ಸಿಂಪ್ಲಿಫೈ ಮಾಡ್ಕೊಂಡ್ಬಿಡಿ. ಈಗ 1 ವರ್ಷ ಹೋದ್ರು, ಒಂದೇ ವರ್ಷ ಹೋಗಿ 1 ಪುಸ್ತಕವನ್ನ ಒಂದು ಕಟ್ಟೆ ಮೇಲೆ ಹೇಳ್ಕೊಂಡ್ಬಂದ. ಅಲ್ಲಿ ಭಾರತ ತೊರೆ ಮಾಡಿ ತೊರೆ ಮಾಡಿ ತೊರೆ ಮಾಡಿ ಅಂದ್ರು, ತೊರೆ ಮಾಡಿ ತೊರೆ ಮಾಡಿ ಅಂದ್ರೆ ಬೇಗ ಹೋಗಿ ಬೇಗ ಹೋಗಿ. ಯಾಕೆ ರಾಜ ಈಗ ಸಾಹಿತ್ಯದಲ್ಲಿದ್ದಾನೆ, ಅದಕ್ಕೆ ಬೇಗ ಹೋಗಿ. ಪುಸ್ತಕ ಒಂದೇ ಪುಸ್ತಕವನ್ನ ರಾಜನ ಬಳಿ ಹಿಂಗಿತ್ತಂತೆ. ಆ ಪುಸ್ತಕವನ್ನ ನೋಡಿ ರಾಜ ಕಣ್ಣಲ್ಲಿ ನೀರ್ತಂತೆ, ತುಂಬಾ ದುಃಖದಲ್ಲಿರುವ ರಾಜ ಕಣ್ಣಲ್ಲಿ ನೀರ್ತಂತ. ಯಾಕೆ ರಾಜ ಅಂತ ಪಕ್ಕದ ಇರುವ ಶರಣ ಹೇಳ, ಇಲ್ಲ ನಾನು ಜಗತ್ತಿನ ಎಲ್ಲಾ ಜ್ಞಾನವನ್ನು ತಿಳ್ಕೊಳ್ಳೋದು ಸಾಧ್ಯ ಇದೆಯಲ್ಲ, ಬಹಳ ದುಃಖ ಅನಿಸಿದೆ, ಏನ್ ಬೇಸರ ಪಡ್ಕೋಬೇಡಿ ಅಂತ ಶರಣ. ಇಡೀ ಪುಸ್ತಕವನ್ನ ಒಂದೇ ಸಾಲಿನಲ್ಲಿ ಹೇಳ್ಬಿಡ್ತೀನಿ ನಾನಂತ. ಸರಿ ಹೇಳಿದ್ರು, ಬಾಳ ನಿಮ್ಮ ಮಹಾಗ್ರಂಥದ ಮುಂದೆ ಜಗತ್ತಿನ ಎಲ್ಲಾ ಪುಸ್ತಕಗಳು ಕಸ ಅಂದ ಸತ್ತ. ಅಂದ್ರೆ ತಿಳುವಳಿಕೆಯ ಜ್ಞಾನವನ್ನ ಆದರ್ಶಗಳನ್ನ ಹೇಗೆ ರೂಢಿಸಿಕೊಳ್ಬೇಕು ಅನ್ನೋದನ್ನ ಶರಣರು ಹೇಳ್ಕೊಡುವಂತ ರೀತಿಯನ್ನ ವಚನಗಳಲ್ಲಿ ಹೇಳಿದ್ರು. ವಚನಗಳನ್ನ ಆದರ್ಶಗಳನ್ನ ಮನೋಭಾವನ್ನ ಬದುಕಿನಲ್ಲಿ ರೂಢಿಸಿಕೊಳ್ಳುವಂಥದ್ದು ಏನಿದೆಯಲ್ಲ ಅದು ದೊಡ್ಡದು. ಅರಿವಿನ ಧ್ಯಾನ ಮಾಡೋದ್ಬಿಟ್ಟು ನಾವು ಕೆರವಿನ ಧ್ಯಾನ ಮಾಡ್ತೀವಿ, ಅರಿವಿನ ಧ್ಯಾನ ಮಾಡಬೇಕು ಕೆರೆಯನ್ನು ಧ್ಯಾನ ಮಾಡ್ತೀವಲ್ಲ ಅದು ದೊಡ್ಡ ಅಪರಾಧ. ತೋರಿಕೆಗಾಗಿ ಭಕ್ತಿ ಮುಖ್ಯ ಅಲ್ಲ, ಆದರ್ಶಕ್ಕಾಗಿ ಭಕ್ತಿ ಮುಖ್ಯ. ಅದಕ್ಕೆ ನಾವು ಭಕ್ತಿಯ ಭಕ್ತತನವನ್ನು ಏನು ರೂಢಿಸಿಕೊಳ್ಬೇಕಂದ್ರೆ ಮನುಷ್ಯರಲ್ಲಿ ನಾವು ದೇವರನ್ನ ಕಾಣಬೇಕು ಅಂತ ಹೇಳಿದ್ರು ಸರ್. ಮನುಷ್ಯರನ್ನ ಪ್ರೀತಿಸಬೇಕು ಅಂತ ಹೇಳಿದ್ರು. ಯಾರು ಮನುಷ್ಯನನ್ನ ಪ್ರೀತಿಸ್ತಾನೆ ತನ್ನ ತಾನರಿದೊಡೆ ತನ್ನ ಅರಿವೇ ತನಗೆ ಗುರು, ತನ್ನ ತಾನರಿದೊಡೆ ತನ್ನ ಅರಿವೇ ತನಗೆ ಗುರು. ನಾವು ನಮ್ಮನ್ನು ಆರಾಧನೆ ಮಾಡ್ಕೋತೀವಲ್ಲ, ನಮ್ಮನ್ನು ನಾವು ಆರಾಧನೆ ಮಾಡ್ಕೊಳ್ಳೋದ್ರೆ ಇದೊಂದು ಅತ್ಯಂತವಾದ ಪವಿತ್ರವಾದ ಕಾಯ. ಅದಕ್ಕೇನೆ ಬಸವಣ್ಣನವರು ಆ ವಚನಗಳನ್ನು ಹೇಳಿದ್ರು, ಕಾಲೇ ಕಂಬ ದೇಹವೇ ದೇವಲ ಎಂದ ಸೆರವೇ ಒಣ ಕಳಿಸಬೇಕು ಕೂಡಲ ಸಂಗಮ ದೇವ ತಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ನಾವು ನಿರ್ಮಿತಿ ನಿರ್ಮಾಣ ಅನ್ನೋದಿದೆಯಲ್ಲ ಅದು ದೊಡ್ಡದದು. ಅದಕ್ಕೋಸ್ಕರನೇ ಅನುಭವ ಮಂಟಪದ ಪರಿಕಲ್ಪನೆಯನ್ನ ಇಡೀ ಜಗತ್ತಿಗೆ ದೊಡ್ಡ ಕೊಡುಗೆಯನ್ನ ಇಟ್ಕೊಟ್ರು. ಇಡೀ ಫ್ರಾನ್ಸ್ ಅಮೆರಿಕಾ ರಷ್ಯಾ ಇವತ್ತು ಸಂಪನ್ಮೂಲ ಯಾವುದು ಅಂದ್ರೆ ಇದೆ. ಹಿಂಸೆ ಮಾಡಬಾರದು ಅಂತ ಬುದ್ಧ ಹೇಳುವಂತ ಏನು, ಬುದ್ಧನ ಧರ್ಮ ಬುದ್ಧನ ದಯೆ ಇದಲ್ಲ, ಆ ಬುದ್ಧನ ದಯೆ ಬಸವಣ್ಣನಲ್ಲಿ ಧರ್ಮವಾಗುತ್ತೆ. ದಯೆ ಬದ್ದಂದು ಧರ್ಮ ಬಸವಣ್ಣನದು. ಅಂಬೇಡ್ಕರ್ನ ಗಾಂಧೀಜಿಯ ತಾಳ್ಮೆ ಎಲ್ಲವುಗಳ ಸಾರ ಬಸವಣ್ಣನ ವಚನಗಳಾಗಿದೆ. ಅದಕ್ಕೋಸ್ಕರನೇ ಬುದ್ಧರು ಏನ್ ಹೇಳಿದ್ರು, ಬೌದ್ಧ ಧರ್ಮ ಏನ್ ಹೇಳಿದ್ರು, ಆ ಬೌದ್ಧ ಧರ್ಮದ ಸಾರವನ್ನೇ ಬಸವಣ್ಣನವರು ತಮ್ಮ ವಚನಗಳಲ್ಲಿ ಹೇಳ್ತಾರೆ. ಯುದ್ಧದಿಂದ ಗೆದ್ದ ಜಯ ಅದು ನಿಜವಾದ ಜಯ ಅಲ್ಲ ಅಂತಾನೆ ಬುದ್ಧ. ಯುದ್ಧದಿಂದ ಗೆದ್ದ ಜಯ ಅದು ನಿಜವಾದ ಜಯ ಅಲ್ಲ. ಇವತ್ತು ನಮ್ಮ ಸಂದೇಶವನ್ನೇ ನಮ್ಮ ನಾಡಿನಲ್ಲಿ ಬಿಟ್ಟಿರುವಂತಹ ಸಂದೇಶವನ್ನೇ ವಿಶ್ವಸಂಸ್ಥೆ ಜಯದ ಅನಿಷ್ಟವನ್ನ ಪ್ರಜೆಗಳ ಕಲ್ಯಾಣಕ್ಕಾಗಿ ಧರ್ಮವಜಯದ ರೀತಿಯನ್ನು ಅನುಸರಿಸಿದ ವ್ಯಕ್ತಿ ಅಂದ್ರೆ ಅಶೋಕ ಒಬ್ಬನೇ. ಅದನ್ನೇ ವಿಶ್ವಸಂಸ್ಥೆ ಅಳವಡಿಸಿಕೊಂಡಿದೆ. ನಾವೆಲ್ಲ ನಮ್ಮ ಸುತ್ತಮುತ್ತಲು ಪರಿಸರವನ್ನ ಶುಚಿಯಾಗಿಟ್ಕೊಂಡಿದ್ದೇವೆ. ಆ ಪರಿಸರವನ್ನು ಶುಚಿಯಾಗಿಟ್ಟಿರೋದಕ್ಕೆ ಮೊತ್ತ ಮೊದಲ ಗುರು ಅಂದ್ರೆ ಬಸವಣ್ಣ. ತಳಕ್ಕೆ ನೀರು ಸಿಂಬಿದರೆ ಮೇಲೆ ಪಲ್ಲವಿಸಿತ್ತು ನೋಡ ಅಂತ ಭಕ್ತಿಯ ರೂಪವಾಗಿ ಹೇಳ್ತಾನೆ. ಮರ ಅಲ್ಲಿದೆ, ಆ ಮರಕ್ಕೆ ನೀರು ಸಿಗುವಿದರೆ ಅಲ್ಲಲ್ಲ, ತಳಕ್ಕೆ ನೀರು ಸಿಗುವಿದರೆ ಮೇಲೆ ಪಲ್ಲವಿಸಿತ್ತು ನೋಡ ಅಂತ. ಇಂತಹ ವಿಶಿಷ್ಟವಾದಂತಹ ವಚನಗಳು ನಮ್ಮ ಇಡೀ ಸಾರದಲ್ಲಿ
ಆಸುಬಕ್ಕಾಗಿದ್ದರೆ ಅವುಗಳನ್ನ ಇಡೀ ಬದುಕಿನುದ್ದಕ್ಕೂ ನಾವು ಪಾಠಗಳನ್ನಾಗಿ ಮಾಡ್ಕೊಂಡು ಬಂದ್ರು ಕೂಡ ತುಂಬಾ ಕಡಿಮೆ ಅಂತ ಅನ್ನೋದ್ರ ಮೂಲಕ ವಚನ ಸಾಹಿತ್ಯದ ಈ ಶ್ರಾವಣ ಮಾಸದ ಒಂದು ವಿಶಿಷ್ಟವಾದಂತ ಈ ಸುಂದರವಾದ ಕಾರ್ಯಕ್ರಮ ನಮ್ಮ ಮೂವರು ತಂಡದವರು ಬಹಳಷ್ಟು ಆಸಕ್ತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇವರೆಲ್ಲರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ನನ್ನ ಎಲ್ಲ ಮಾತುಗಳು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಗಂಗಾವತಿ ಕದಳಿ ಮಹಿಳಾ ವೇದಿಕೆ ಗಂಗಾವತಿ ಬಸವ ಕೇಂದ್ರ ಗಂಗಾವತಿ ಬಸವದಳ ಗಂಗಾವತಿ ಹಾಗೂ ಪರಿಸರ ಸೇವಾ ಟ್ರಸ್ಟ್ ಗಂಗಾವತಿ ಇವರುಗಳ ಸಹಯೋಗದಿಂದ ನಡೆಯುವಂತಹ ವಚನ ಶ್ರಾವಣದ ಕಾರ್ಯಕ್ರಮದ ದತ್ತಿದಾನಿಗಳು ಆಗಿರ್ತಕ್ಕಂತಹ ಡಾಕ್ಟರ್ ವಿವಿ ಚಿನ್ವಾಲರ್ ಗಂಗಾವತಿ ಇವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೂ ಮತ್ತೋರ್ವ ದತ್ತಿದಾನಿಗಳೂ ಆಗಿರ್ತಕ್ಕಂತಹ ಲಿಂಗಪ್ಪ ಗುಂಡಪ್ಪ ಅಂಗಡಿ ಗಂಗಾವತಿ ಇವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಪ್ರಾಸ್ತಾವಿಕವಾಗಿ ಮಾತನಾಡಿರ್ತಕ್ಕಂತ ನಮ್ಮ ಡಾಕ್ಟರ್ ಶಿವಕುಮಾರ್ ಮಾಲಿಪಾಟೀಲ್ ಇವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೂಡ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಶರಣರ ಕುರಿತು ಅನುಭವವನ್ನು ಹಂಚಿಕೊಂಡಿರ್ತಕ್ಕಂತಹ ಶಿಕ್ಷಕರು ಆದ ಶ್ರೀ ಅಜ್ಮೀರ್ ನಂದಾಪುರ್ ಇವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನೀವಿರುವಲ್ಲಿಯೇ ಈ ಕಾರ್ಯಕ್ರಮವನ್ನು ಆಲಿಸಿದಂತ ನಮಗೆಲ್ಲರಿಗೂ ಕೂಡ ವಂದನೆಗಳು. ಶರಣ ಶರಣ.